ಲೋಕ ಸಂಗ್ರಾಮದ ಮೊದಲ ಹಂತದ ಆಟ ಮುಗಿತು. ಇವತ್ತಿನಿಂದ ಎರಡನೇ ಹಂತದ ಆಟ ಶುರುವಾಗ್ತಾ ಇದೆ. ಓಕೆ, ಶಿವಮೊಗ್ಗ ಲೋಕಸಭಾ ಕಣ ಇವತ್ತಿನಿಂದ ರಂಗೇರ್ತಾ ಇದೆ. ಲೋಕ ಸಂಗ್ರಾಮದ ಮೊದಲ ಹಂತದ ಆಟ ಮುಗಿತು, ನಾಳೆ ಮತದಾನ ನಡೀತಾ ಇದೆ. ಇವತ್ತಿನಿಂದ ಎಲ್ಲ ನಾಯಕರು ಕೂಡ ಎರಡನೇ ಹಂತದ ಮತದಾನ ಅಂದರೆ 23ನೇ ತಾರೀಕು ನಡೆಯುವಂತಹ ಮತದಾನಕ್ಕೆ ಲೆಕ್ಕ ಹಾಕ್ತಾ ಇದ್ದಾರೆ. ಆರಂಭದಲ್ಲೇ BSY ಭದ್ರಕೋಟೆಗೆ ಲಗ್ಗೆ ಹಾಕ್ತಾ ಇದ್ದಾರೆ ಜೋಡೆತ್ತುಗಳು. ಇವತ್ತಿಡೀ ದಿನ CM ಕುಮಾರಸ್ವಾಮಿ ಮತ್ತು DK ಶಿವಕುಮಾರ್ ಪ್ರಚಾರವನ್ನು ಕೈಗೊಳ್ತಾ ಇದ್ದಾರೆ. ಯಡಿಯೂರಪ್ಪನನ್ನು ಮಣಿಸೋದಕ್ಕೆ ದೋಸ್ತಿಗಳು ಕಸರತ್ತು ಮಾಡ್ತಾ ಇದ್ದಾರೆ. ಜೋಡೆತ್ತುಗಳಿಗೆ ಪ್ರತಿಯಾಗಿ ಯಡಿಯೂರಪ್ಪನವರು ಕೂಡ ಮತ ಶಿಕಾರಿಯನ್ನು ನಡೆಸ್ತಾ ಇದ್ದಾರೆ. CM ಮಗನಿಗಾಗಿ ತಮ್ಮ ಮಗನಿಗಾಗಿ ಮಂಡ್ಯದಲ್ಲೇ ಬೀಡು ಬಿಟ್ಟಿದ್ದಾರೆ ಯಡಿಯೂರಪ್ಪನವರು. ಇನ್ನು CM ಮಗನಿಗಾಗಿ ಮಂಡ್ಯದಲ್ಲೇ ಬೀಡು ಬಿಟ್ಟಿದ್ದಾರೆ ಅಂತ ಯಡಿಯೂರಪ್ಪನವರು ಆರೋಪ ಮಾಡಿದರು. ಈಗ ತಾವೇನು ಮಾಡ್ತಾ ಇದ್ದಾರೆ, ಅವರು ಅದನ್ನೇ ಮಾಡ್ತಾ ಇದ್ದಾರೆ. ತಮ್ಮ ಮಗನಿಗಾಗಿ ಶಿವಮೊಗ್ಗದಲ್ಲೇ ಬೀಡು ಬಿಡುವಂತೆ ಮಾಡ್ತಾರಾ ಟ್ರಬಲ್ ಶೂಟರ್ ಅಂತಕ್ಕಂಥದ್ದನ್ನು ನೋಡಬೇಕು. ಮಧು ಬಂಗಾರಪ್ಪ ಮೈತ್ರಿ ಅಭ್ಯರ್ಥಿ, ಆತನ ಪರವಾಗಿ ಇವತ್ತು ಇಡೀ ದಿನ ಜೋಡೆತ್ತುಗಳಾದ CM ಕುಮಾರಸ್ವಾಮಿ ಮತ್ತು ಸಚಿವ DK ಶಿವಕುಮಾರ್ ಪ್ರಚಾರವನ್ನು ಕೈಗೊಳ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ ನನ್ನ ಕೊಲೀಗ್ ಹಾಲಸ್ವಾಮಿ ಅವರಿಂದ. ಸೊ ಹಾಲಸ್ವಾಮಿ, ಇವತ್ತಿನಿಂದ ಬಹುತೇಕ ಈ ಎರಡನೇ ಹಂತದ ಮತದಾನದ ಕ್ಷೇತ್ರಗಳು ರಂಗೇರುತ್ತೆ ಅಂತ ಅನ್ಸುತ್ತೆ. ಸೊ ಶಿವಮೊಗ್ಗದ ಸುದ್ದಿ ಏನು? ಖಂಡಿತ, ನೀವು ಹೇಳದಂಗೆ ಮೊದಲ ಹಂತದ ಮತದಾನಕ್ಕೆ ಇಲ್ಲಿ ಈ ಜಿಲ್ಲೆಗಳು ಎರಡನೇ ಹಂತದ ಮತದಾನ ಇರತಕ್ಕಂತ ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ವಲ್ಪ ನಿಧಾನಗತಿಯ ಮಂದಗತಿಯ ಪ್ರಚಾರ ಆಗಿತ್ತು. ಇವತ್ತಿಂದ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಬಿಸಿ ಏರಲಿದೆ ಮತ್ತೆ ರಂಗು ಕೂಡ ಏರಲಿದೆ. ಯಾಕಂದ್ರೆ ಇವತ್ತು ಕುಮಾರಸ್ವಾಮಿ ಮತ್ತೆ DK ಶಿವಕುಮಾರ್ ಅವರಿಬ್ರು ಕೂಡ ಯಡಿಯೂರಪ್ಪ ಅವರ ಸ್ವಕ್ಷೇತ್ರ ಶಿಕಾರಿಪುರದಲ್ಲಿ ಪ್ರಚಾರ ಮಾಡಲಿದ್ದಾರೆ. ಅದೇ ರೀತಿ ಇನ್ನು ಎರಡು ಕಡೆ ಅಂದ್ರೆ ಕಾಂಗ್ರೆಸ್ BJP ಪ್ರಬಲವಾಗಿರ್ತಕ್ಕಂತಹ ಕ್ಷೇತ್ರಗಳಲ್ಲೇ DK ಶಿವಕುಮಾರ್ ಮತ್ತೆ ಕುಮಾರಸ್ವಾಮಿ ಅವರ ಪ್ರಚಾರ ಸಭೆ ಆಯೋಜಿಸಲಾಗಿದೆ. ಇದಕ್ಕೆ ಪ್ರತಿಯಾಗಿ ಯಡಿಯೂರಪ್ಪ, ನಾವು ಏನ್ ಕಡಿಮೆ ಇಲ್ಲ ಅಂದಾಗ ಈಗ ಕ್ಷೇತ್ರದಲ್ಲಿ ಮಗನಿಗೋಸ್ಕರ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅವರು ಕೂಡ ಇವತ್ತು 3-4 ಸಭೆಗಳಲ್ಲಿ ಪಾಲ್ಗೊಂಡು ಮಗನ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದಾರೆ. ಓಕೆ ಹಾಲಸ್ವಾಮಿ, ಥ್ಯಾಂಕ್ ಯು ತಮ್ಮೆಲ್ಲ ಮಾಹಿತಿಗಾಗಿ.